हेलो व्यूअर्स, यू आर वाचिंग पुलिस पंचायत न्यूज। शहर के आश्रिया कॉलोनी में मुखीम गरीब शख्स को मंजूर मकान को खाली करने के लिए धमकियां दी जा रही हैं और जान से मारने की चंद अफराद धमकी दे रहे हैं। इस बात को लेकर नव कर्नाटक स्वाभिमान वैद्य के कल्याण कर्नाटक सदर हारून खतीब, स्टेट महिला विंग सदर सुमा एस कवलदार, चेयरमैन डिस्ट्रिक्ट वक्फ बोर्ड गुलबर्गा शेख ख्वाजा हुसैन अतनूर, मोहम्मद रफीक कोरवार, जमील खान और बाबू जमादार ने गैर कानूनी कार्रवाई में मुलविस अफराद के खिलाफ एक्शन लेने का मुतालबा करते हुए एक याददाश्त कमिश्नर सिटी कारपोरेशन गुलबर्गा को पेश की। इन्होंने इस मौके पर बताया कि ये अशरार इन्हें मकान खाली ना करने की सूरत में जान से मारने की धमकियां भी दे रहे हैं, लिहाजा इनके खिलाफ सख्त कार्रवाई फौरी करने का मुतालबा करते हुए एक याददाश्त पेश की गई। तू मेरा भी जान मारना, मैं भी नहीं छोड़ता। हाँ, तुम अभी क्या बोले? मैं तेरे को गोली मारता हूँ, तेरा मर्डर करता हूँ, बोल को बोले नहीं। मेरा कुछ उखाड़ नहीं सकता। मैं कैसे रिकॉर्डिंग करूँ? अच्छे से गए, मैं तेरे को तो छोड़ने वाला नहीं। मैं रिकॉर्डिंग बिकॉर्डिंग वो काम नहीं करता। मैं क्या जो भी है मुंह पे फेर फेर बात करता हूँ। मैं बात किसके तुम्हारे सर का सामने एक बात किसके करने नहीं आता। हीरापुर इरफान होगा, दाऊद इब्राहिम होगा, जब मेरी लाठी चलेंगी कोई भी नहीं बचते मेरे सामने। ऐसा है क्या बिलाल भाई मसला? हाँ, मैं बता दूँ तुम्हारे को मैं क्या हूँ। कल पुलिस स्टेशन को बिलाल भाई बात करेंगे। अरे पुलिस स्टेशन को? तू फिर कहीं को भाग गया तू दो दिन से? नहीं, पुलिस स्टेशन को जी तुम कल सुबह में मैं आपको बुलाने लगा तू। कल क्या बुलाने लगा था? 100% बुलाने लगा तू। अगर कल नहीं बुलाने लगा तो वही पुलिस वाले के हाथ से, अगर नहीं बुलाने लगाया, अगर एफआईआर नहीं फड़ने लगाया बोले तो जब बोला ऐसा जी। फिर मैं एफआईआर नहीं फड़ने लगा तो पुलिस वाले नहीं बुलाने लगाया तो फिर मैं क्या बोलूँ तेरे को? बोला हूँ ये बोलते रहे भाई। नहीं नहीं, कल का दिन आंधे खाली बोलू मैं? कल का दिन आंधे, परसों का दिन आंधे, मैं बता तू तेरे को क्या चीज हूँ मैं। ठीक है बिल्कुल, बस तुम मेरा मर्डर करना और तुम बोले तो मेरे को गोली मारना क्या? अरे तेरा मर्डर कैसे रे, तेरे को गोली से छल नहीं कर तू। कल पुलिस वाले को रिकॉर्डिंग सुना? मैं कहीं को सुनो, मैं वो ये काम है मेरे पास। तू दलाल की नहीं कर रहा फिर क्या? कौन में पीछे गए, घर खाली करे, वो सामान चोरी करने को पूरा सामान बेच को खाए। मेरे घर में सोना था 50 लाख का। वो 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 कभी एक साथ 50 लाख रुपए पकड़े एक साथ आप हाथ में? अरे तेरे खाना में पकड़े हुआ रे मैं। हेलो, गुड मॉर्निंग टू एवरीबडी, गुड इवनिंग आफ्टर गुड आफ्टरनून आफ्टर गुड इवनिंग। आई एम आस्किंग फ्रॉम नवा युवा कर्नाटक नवा कर्नाटक सभा विधिके। I am Ashwin Bhai Khan. I am also working with Arun Party and Khaja Sahab Atnur and Rafiq Sahab and Anna. We are working for this party, sir. They are coming with Gundas with Bhagama and Bilal. You are showing that power of Gulbarga. You are showing. Everybody is not catching him. Huh? Within 24 hours, demolition has come in Dabrabad. What are you doing, sir? Show me answer. Otherwise, I'll tell you that. We want answer, sir. I am requesting for you, sir. Show me that answer and give me a protection. Your party is working for Kalburgi, Nava Yuva Karnataka party. That is Harun sir and Khaja Sahab Atnur and his Oksan, Rafiq Sahab. Bas, Ubarta Asira sir, that's why I am telling for you. Please take it action. Don't give me that extra. Show me that answer. And Babu Sahab is Dabrabad Cross. He also is a worker. He is working our party so muchly. I can't tell you heartily, I am welcome to him. Bas, Karnataka Subhiman Vidike Nidhat. खाजा साहब अतनूर और भी उन्होंने भी ही इज ऑल्सो वर्किंग फॉर अवर पार्टी। नोबडी इज गिविंग रेस्पॉन्सिबल। हाँ, नोबडी इज गिविंग रेस्पॉन्सिबल फॉर हुम यू आर केयर सर। शो मी दैट आंसर। हाँ, सो प्लीजली सर, हार्टली आई एम वेलकमिंग यू। टेक मी रीजन, गिव मी रीजन, टेक इट इजी, डोंट वरी, बी हैप्पी सर। आई एम ओबे ऑर्डर। राइट, थैंक यू सर। ಕರ್ನಾಟಕ ಸ್ವಾಭಿಮಾನ ವೇದಿಕೆ ವತಿಯಿಂದ ಇವತ್ತು ನಾವು ಕಲಬುರಗಿ ಜಿಲ್ಲೆ ಮಹಾನಗರ ಪಾಲಿಕೆಗೆ ಒಂದು ಮೆಮೊರಂಡಮ್ ಕೊಡೋದಕ್ಕೆ ಬಂದಿದ್ದೀವಿ. ಅದರ ಉದ್ದೇಶ ಏನಂತಂದರೆ, ಅಬ್ದುಲ್ ಖಾದರ್ ಅವರಿಗೆ ಸುಮಾರು 20 ವರ್ಷಗಳ ಹಿಂದೆ ಒಂದು ಆಶ್ರಯ ಕಾಲನಿಯಲ್ಲಿ ಮನೆ ದೊರಗಿಸಿ ಕೊಟ್ಟಿತ್ತು ಮಹಾನಗರ ಪಾಲಿಕೆಯ ಸಂಯುಕ್ತ ಆಶ್ರಯದಲ್ಲಿ. ಇವಾಗ ಆ ಮನೆಯನ್ನು MD ಬಿಲಾಲ್ ಮತ್ತು ಅವರ ಶ್ರೀಮತಿ ಭಾಗಮ್ಮ ಅವರು ಒಂದು 4 ಜನ ರೌಡಿಗಳಿಗೆ ಕರ್ಕೊಂಡೋಗಿ ಈ ಮನೆ ಬಿಡಲಿಲ್ಲ ಅಂದರೆ ನಿಮಗೆ ನಾವು ಬಂದೂಕಿನಿಂದ ಹೊಡೆದು ಸಾಯಿಸುತ್ತೇವೆ ಅನ್ನೋ ಕೂಡ ವಿಡಿಯೋ ನಮ್ಮ ಹತ್ರ ಇದೆ. ಅದಕ್ಕೆ ಈ ಥರ ಆಗ್ತಾ ಇರತಕ್ಕಂಥ ಅನ್ಯಾಯವನ್ನು ತಡೆಗಟ್ಟಲು ಇವತ್ತು ನಾವು
ಮಾನ್ಯ ಆಯುಕ್ತರಿಗೆ ಮಹಾನಗರ ಪಾಲಿಕೆ ಆಯುಕ್ತರಿಗೆ ಒಂದು ಸಂದೇಶದ ಮೂಲಕ ತಿಳಿಸಲು ಬಂದಿದ್ದೇವೆ. ಅದಕ್ಕೋಸ್ಕರ ಇಂಥ ಬಡ ಜನರ ಹಕ್ಕನ್ನು ಕಸಿದುಕೊಳ್ಳುವಂಥ ಇಂಥ ರೌಡಿಗಳಿಗೆ ಆದಷ್ಟು ಬೇಗ ಮಹಾನಗರದ ಆಯುಕ್ತರು ಒಂದು ಕ್ರಮ ಕೈಗೊಳ್ಳಬೇಕಂತ ನಾನು ಈ ಮೂಲಕ ಕಳಕಳಿಯವಾಗಿ ಹೇಳ್ಕೋತಾ ಇದ್ದೀನಿ. ಮತ್ತು ಸರ್ವೆ ನಂಬರ್ 101 100 ಈ ಸರ್ವೆ ನಂಬರಲ್ಲಿ ಕೂಡ ತುಂಬ ಮೈನಿಂಗ್ ಆಗ್ತಾಯಿದೆ. ಆ ಮೈನಿಂಗು ಕೂಡ ಮೊನ್ನೆ ನೀವು ಕೆಲವೊಂದು ಶೋರ್ಗುಮ್ಮಜ್ ಹತ್ರ ಯಾವ ಥರ ಡೆಮೊಲಿಷ್ ಮಾಡಿ ತಮ್ಮ ಕಾರ್ಯ ಚಟುವಟಿಕೆಯನ್ನು ತುಂಬ ಅಚ್ಚುಕಟ್ಟಾಗಿ ಜನಗಳ ಹಿತರಕ್ಷಣೆಯಿಂದ ಕಾರ್ಯನಿರ್ವಹಿಸುತ್ತಿದ್ದೀರೋ ಅದೇ ಥರ ಸರ್ವೆ ನಂಬರ್ 100 ಮತ್ತು 101 ಕೂಡ ತುಂಬ ಮೈನಿಂಗ್ ನಡೀತಾ ಇದೆ. ಅದು ಕೂಡ ತಾವು ಮುಂದೆ ಬರ್ತಕ್ಕಂಥ ದಿನದಲ್ಲಿ ತಡೆಗಟ್ಟುತ್ತೀರಂತ ನಾವು ನಂಬಿಕೊಂಡು ಇವತ್ತು ನಿಮಗೆ ನಮ್ಮ ನವಕರ್ನಾಟಕ ಸ್ವಾಭಿಮಾನ ವೇದಿಕೆ ವತಿಯಿಂದ ಒಂದು ಈ ಪತ್ರದ ಮೂಲಕ ಮೆಮೊರಂಡಮ್ ಕೊಡ್ತಾ ಇದ್ದೀವಿ. ಧನ್ಯವಾದಗಳು. ಆಜ್ ಗುಲ್ಬರ್ಗಾ ಮಹಾನಗರ ಪಾಲಿಕೆ ಆಯುಕ್ತಕ್ಕೂ ಹಮ್ ಏಕ ಮೆಮೊರಂಡಮ್ ದೇನೆ ಕೆ ಲಿಯೆ ಆಯೆ ಥೆ. ಮೆಮೊರಂಡಮ್ ದೇನೆ ಕಿ ವಜಹ ಯೇ ಹೈ ಕಿ ಹಮಾರೆ ಅಬ್ದುಲ್ ಖಾದರ್ ಅಬ್ದುಲ್ ಬಾಸಿದ್ ಖತೀಬ್ ಇನ್ಕೆ ಪಾಸ್ ಏಕ ಜಿಪಿ ಥಾ ಏಕ ಘರ್ ಲಿಯೆ ಹುಯೆ ಥೆ ನಾವು ತೋ ಉಸ್ಕೆ ಉಪ್ಪರ್ ಎಮ್ ಡಿ ಬಿಲಾಲ್ ಔರ್ ಬಾಗಮ್ಮ ಈ ದೋನೋ ಮಿಲ್ಕೆ ಇಸ್ ತರ ಉನ್ಕೆ ಉಪ್ಪರ್ ಟಾರ್ಚರ್ ಕರ್ ರೇ ಹಮಾರೆ ಖತೀಬ್ ಸಾ ಖತೀಬ್ ಕೆ ಸಾಮ್ನೆ ಕಿ ತುಮ್ ಯೇ ಘರ್ ಛೋಡ್ ಕೆ ನಿಕಲ್ ಕೆ ಜಾನಾ ನಹೀ ತೋ ತುಮ್ಕೊ ಹಮ್ ಜಾನ್ ಸೆ ಮಾರೆಂಗೆ ತುಮಾರೆ ಉಪ್ಪರ್ ಹಮ್ ಬಂದೂಕ್ ಚಲಾಯೆಂಗೆ ಚಾಕು ಚಲಾಯೆಂಗೆ ಜೋ ಭಿ ಚಲಾಯೆಂಗೆ ತುಮ್ಕೊ ಹಮ್ ಮಾರ್ ಡಾಲೆಂಗೆ ರಹನಾ ನೀ ತುಮ್ ಔರ್ ತುಮ್ಕೊ ಜೋ ಕರ್ ಲೇನಾ ಕರ್ ಲೋ ತೋ ಹಮ್ ಉಸ್ಕೆ ಲಿಯೆ ತಯಾರ್ ಹೇ ಇಸ್ ತರ ಕೆ ಬಿಲಾ ವಜಹ ಧಮಕಿ ದೇ ರಹೇ ಇನ್ಹೋ ಔರ್ ಖತೀಬ್ ಸಾಬ್ ಜೊ ಹೈ ಹಮಾರೆ ನವನಿರ್ಮಾಣ ಕರ್ನಾಟಕ ವೇದಿಕೆಗೆ ಸ್ವಾಭಿಮಾನ ವೇದಿಕೆಗೆ ಹೈದರಾಬಾದ್ ಕರ್ನಾಟಕಕ್ಕೆ ಅಧ್ಯಕ್ಷ ಅವನು ತೋ ಉನ್ಕೆ ಉಪ್ಪರ್ ಈಸ್ ತರ ಕೆ ಧಮಕಿ ಆ ರೇ ತೋ ಹಮಕೋ ಭಿ ಥೋಡಾ ಅಚುಂಬಾ ಹುವಾ ಇಸಿಲಿಯೇ ಹಮ್ ನವಕರ್ನಾಟಕ ಸ್ವಾಭಿಮಾನ ವೇದಿಕೆ ತರಫ್ ಸೇ ಆಜ್ ಆಕೆ ಕಮಿಷನರ್ ಕೋ ಏಕ ಲೆಟರ್ ದೇ ದಿಯೇ ದೇಖೋ ಸಾಬ್ ಇಸ್ ತರ ಕಾ ಆಪ್ಕೆ ಕಾರ್ಪೊರೇಷನ್ ಕೆ ಅಂಡರ್ ಆನೆ ವಾಲಾ ಜೊ ಆಶ್ರಯ ಕಾಲೋನಿ ಹೈ ವೋ ಆಶ್ರಯ ಕಾಲೋನಿ ಕೆ ಅಂದರ್ ಈಸ್ ತರ ಕೆ ಡಕೈತಾ ಗುಂಡಾ ಲೋಗ್ ದೂಸರೋಂ ಕೋ ಡರಾ ಕೆ ಧಮಕಾ ಕೆ ಘರಾ ಕಾ ಜಿ ಪಿ ಅಪ್ನೆ ನಾಮ ಸೇ ಕರ್ ಲೇ ರಹೇ ಡರಾ ರಹೇ ಹೈ ಲೋಗಾ ತೋ ಜೊ ಉಸ್ಕಾ ಅಧಿಕಾರ ಜಿಸ್ಕೋ ಮಿಲ್ನಾ ಚಾಹಿಯೇ ವೋ ಅಧಿಕಾರ ನಾ ದೇತೆ ದೂಸರೋಂ ಕೋ ಛೀನ್ನೆ ಕಿ ಕೋಶಿಶ್ ಕರ್ ರಹೇ ನೋ ಇನ್ಕೆ ಉಪ್ಪರ್ ಆಜ್ ಹಮ್ ಕಮಿಷನರ್ ಸೇ ಮಿಲ್ಕೆ ದರ್ಖ್ವಾಸ್ ಕಿಯಾ ಕಿ ಇನ್ಕೆ ಉಪ್ಪರ್ ಸಖ್ತ ಸಖ್ತ ಐಸೆ ಲೋಗೋ ಉಪ್ಪರ್ ಸಖ್ತ ಸಖ್ತ ಆಕ್ಷನ್ ಲೀಜಿಯೇ ಔರ್ ಐಸೆ ಲೋಗೋ ಕೋ ಆಪ್ ಶ್ರೇಯ ದೇನೆ ಕಿ ಕೋಶಿಶ್ ಮತ್ ಕೀಜಿಯೇ ಇನ್ಕೆ ಉಪ್ಪರ್ ಜೋ ಭಿ ಹೋಂಗಾ ಕಾನೂನ್ ಕೆ ತಹತ್ ಜೋ ಭಿ ಹೋತಾ ಉಸ್ಕೆ ಉಪ್ಪರ್ ಕಾರ್ವಾಯಿ ಕರ್ನೆ ಕಿ ಹಮ್ನೆ ಗುಜಾರಿಶ್ ಕಿಯೇ ಆಜ್ ತೋ ಇಸಿಲಿಯೇ ಹಮ್ ಯೇ ಕಾರ್ವಾಯಿ ಹೋನೆ ಸಿ ಅಗಲೆ ಆನೆ ವಾಲೆ ಕೌನ್ ಸೇ ಭಿ ಐಸೆ ಮಸಲೋಂ ಕೋ ತೋ ಏಕ್ ಶ್ರೇಯ ನಹೀ ಮಿಲ್ತಾ ತೋ ಉಸಿ ತರ ಏಕ್ ದೋ ದಿನ ತೀನ್ ದಿನ ಪಹಲೆ ಕಮಿಷನರ್ ಸಾಹಬ್ ಕೆ ಪಾಸ್ ಹಮಾರ ಏಕ್ ಶೋರ್ ಗುಮ್ಮಜ್ ಕಾ ಏಕ್ ಕೇಸ್ ಥಾ ತೋ ವಹಾಂ ದುನಿಯಾ ಭರ್ ಕೆ ಸರ್ಕಾರಿ ಜಮೀನ್ ಕೋ ಕಬ್ಜಾ ಕರ್ಕೆ ವಹಾಂ ಕಬ್ಜಾ ಅಪ್ನೆ ಹಾಥ್ ಮೇ ಲೇಕೆ ಕಯೋ ಮಕಾನ್ ಬನಾಯೇ ವಹಾಂ ಕಮರ್ಷಿಯಲ್ ಕಾಂಪ್ಲೆಕ್ಸ್ ಬನಾಯೇ ವಹಾಂ ಸಬ್ ಕುಛ್ ಬನಾಯೇ ಥೇ ವೋ ಕಮಿಷನರ್ ಕೆ ನಾಲೆಜ್ ಮೇ ಲಾನೆ ಕೆ ವಜಹ ಉನ್ಹೋಂ ಆಜ್ ಉಸ್ ಸಬ್ ಕುಛ್ ಕೋ ಡೆಮೊಲೇಷನ್ ಕರ್ ಚುಕೆ ಹೈ ಇಸಿ ತರಹ ಕಮಿಷನರ್ ಸಾಹಬ್ ಜೋ ಕಾಮ್ ಕರೇ ತೋ ಹಮಕೋ ಬಹುತ್ ಖುಷಿ ಹುಯಿ ಬಹುತ್ ಅಚ್ಛಾ ಕಾಮ್ ಕರ್ ರಹೇ ಉನ್ಹೋಂ ತೋ ಇಸಿ ತರಹ ವಹಾಂ ಅಭಿ ಭಿ ಸರ್ವೆ ನಂಬರ್ 100 ಸರ್ವೆ ನಂಬರ್ 101 ಕೆ ಅಂದರ್ ಇಸಿ ತರಹ ಕಾ ಇಲ್ಲೀಗಲ್ ಮೈನಿಂಗ್ ಭಿ ಹೋ ರಹೀ ವಹಾಂ ಜಹಾಂ ಮೈನಿಂಗ್ ಹೋ ರಹೀ ಹೈ ಮೈನಿಂಗ್ ಹೋನೆ ಕೆ ಬಾದ ಉಸ್ಕೆ ಉಪ್ಪರ್ ಔರ್ ಘರ್ ಬನ್ ರಹೇ ಹೈ ಘರ್ ಬಸಾ ರಹೇ ವಹಾಂ ತೋ ಉಸ್ಕೋ ಭಿ ಆಪ್ ಲೋಗ್ ರೋಕೆಂಗೆ ಬೋಲ್ ಕೆ ಮೈ ಕಮಿಷನರ್ ಸಾಹಬ್ ಸೇ ರಿಕ್ವೆಸ್ಟ್ ಕರ್ತಾ ಹೂಂ ಆಜ್ ಕೆ ದಿನ ಔರ್ ಗುಜಾರಿಶ್ ಕರ್ತಾ ಹೂಂ ಔರ್ ಮೈ ಯಕೀನ್ ಕರ್ತಾ ಹೂಂ ಕಿ ವೋ ಜಿಸ್ ತರಹ ದೋ ತಿನ್ ದಿನ ಪಹಲೆ ಜೊ ಡೆಮೊಲಿಷನ್ ಹುವಾ ಉಸಿ ತರ ಉಸ್ಕು ವೋ ಪೊಸಿಷನ್ ಕು ಭಿ ಜೋ ಮಾನ್ಯುಮೆಂಟ್ ಕು ಬಚಾನೆ ಕೆ ಲಿಯೆ ಆಪ್ ಕರ್ತೇ ಬೋಲ್ ಕೆ ಹಮಕೋ ಉಮೀದ್ ಹೈ ಆಪ್ ಕರೆಂಗೆ ತೋ ಯೇ ಉಮೀದ್ ರಖತೆ ಹುಯೇ ಹಮ್ ಆಪ್ಕೋ ಮೆಮೊರಂಡಮ್ ದಿಯಾ ಹೈ.